ಒಂದು ಸುಂದರವಾದ ಹಸಿರು ಕಾಡಿನಲ್ಲಿ ನದಿಯ ತೀರದ ಬಳಿ ಮೊಲ ಮತ್ತು ಕುದುರೆ, ನವಿಲು ಮೂವರು ಆತ್ಮೀಯ ಸ್ನೇಹಿತರು ವಾಸಿಸುತ್ತಿದ್ದರು. ಪ್ರತಿದಿನವೂ ಅವರು ದೊಡ್ಡ ಮರದ ನೆರಳಿನಲ್ಲಿ ಸೇರಿ ನದಿಯ ಬಳಿ ಓಡಾಡುತ್ತಾ ಆಟವಾಡುತ್ತಾ ಸಂತೋಷದಿಂದ ಕಾಲ ಕಳೆಯುತ್ತಿದ್ದರು. ಅವರ ನಗು ಕಾಡಿನೊಳಗೆ ಪ್ರತಿಧ್ವನಿಸುತ್ತಿತ್ತು. ಅದೇ ನದಿಯಲ್ಲಿ ಒಂದು ಮೊಸಳೆ ವಾಸಿಸುತ್ತಿತ್ತು. ಅದು ನೋಡಲು ಭಯಂಕರವಾಗಿದ್ದರೂ ಅದರ ಹೃದಯ ತುಂಬಾ ಮೃದು ಮತ್ತು ಒಳ್ಳೆಯದಾಗಿತ್ತು. ಆದರೆ ಅದರ ಬಲಿಷ್ಠ ದೇಹ ಮತ್ತು ದೊಡ್ಡ ಹಲ್ಲುಗಳನ್ನು ನೋಡಿ ಇತರೆ ಪ್ರಾಣಿಗಳು ಅದನ್ನು ದೂರವಿಟ್ಟು ನಡೆಯುತ್ತಿದ್ದರು. ನಾನು ಒಳ್ಳೆಯವನೇ, ಆದರೆ ಯಾರೂ ನನ್ನನ್ನು ನಂಬುವುದಿಲ್ಲ ಎಂದು ಮೊಸಳೆ ಪ್ರತಿದಿನ ತನ್ನ ಮನಸ್ಸಿನಲ್ಲಿ ನೋವಿನಿಂದ ಅಳೆಯುತ್ತಿತ್ತು. ಒಂದು ದಿನ ಆಕಾಶ ಕಪ್ಪು ಮೋಡಗಳಿಂದ ತುಂಬಿ ಭಾರೀ ಮಳೆಯಾಯಿತು. ನದಿಯ ನೀರು ತುಂಬಿ ಉಕ್ಕಿ ಹರಿಯತೊಡಗಿತು. ಆ ಸಮಯದಲ್ಲಿ ಮರದ ಬಳಿ ಆಟವಾಡುತ್ತಿದ್ದ ಮೊಲ ಅಜಾಗರೂಕತೆಯಿಂದ ಜಾರಿ ನದಿಗೆ ಬಿದ್ದಿತು. ಅಯ್ಯೋ, ಕಾಪಾಡಿ ಕಾಪಾಡಿ ಎಂದು ಮೊಲ ಕೂಗಿತು. ಮೇಲ್ಮೇಲೆ ಕುಳಿತಿದ್ದ ನವಿಲು ಇದನ್ನು ನೋಡಿ ಭಯದಿಂದ ರೆಕ್ಕೆಗಳನ್ನು ಹರಡಿ ಜೋರಾಗಿ ಕೂಗಿತು. ಕುದುರೆ ನೀರಿನೊಳಗೆ ಇಳಿದು ಕಾಪಾಡಲು ಪ್ರಯತ್ನಿಸಿತು. ಆದರೆ ಹರಿವಿನ ವೇಗ ಹೆಚ್ಚಾಗಿದ್ದರಿಂದ ಅದು ಮುಂದೆ ಹೋಗಲು ಸಾಧ್ಯವಾಗಲಿಲ್ಲ. ಆ ಕ್ಷಣದಲ್ಲಿ ನದಿಯೊಳಗಿದ್ದ ಮೊಸಳೆ ಎಲ್ಲವನ್ನೂ ಗಮನಿಸಿತು. ಯಾರೂ ತನ್ನ ಮೇಲೆ ನಂಬಿಕೆ ಇಡದಿದ್ದರೂ ಅದರ ಮನಸ್ಸು ಹೇಳಿತು, ಇಂದು ನನ್ನ ಒಳ್ಳೆಯತನವನ್ನು ತೋರಿಸುವ ಸಮಯ ಬಂದಿದೆ. ಮೊಸಳೆ ವೇಗವಾಗಿ ಈಜುತ್ತಾ ಮೊಲದ ಬಳಿಗೆ ಹೋಗಿ ತನ್ನ ಬೆನ್ನ ಮೇಲೆ ಮೊಲವನ್ನು ಎಚ್ಚರಿಕೆಯಿಂದ ಕುಳ್ಳಿಸಿಕೊಂಡಿತು. ನಂತರ ನಿಧಾನವಾಗಿ ನದಿಯ ತೀರದ ಕಡೆಗೆ ಈಜುತ್ತಾ ಬಂದಿತು. ತೀರ ತಲುಪಿದಾಗ ಮೊಲ ನಡುಗುತ್ತಾ ಹೇಳಿತು, ಮೊಸಳೆ ಅಣ್ಣ, ನೀನು ನನಗೆ ಜೀವ ಕೊಟ್ಟೆ. ನಿನ್ನನ್ನು ನಾವು ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದೇವೆ. ನವಿಲು ಮತ್ತು ಕುದುರೆ ಕೂಡ ಮುಂದೆ ಬಂದು ಹೇಳಿದರು, ನಿನ್ನ ಹೃದಯ ತುಂಬಾ ದೊಡ್ಡದು. ಇಂದಿನಿಂದ ನೀನು ನಮ್ಮ ಸ್ನೇಹಿತ. ಅಂದಿನಿಂದ ಮೊಲ, ಕುದುರೆ, ನವಿಲು ಮತ್ತು ಮೊಸಳೆ 4 ಪ್ರಾಣಿಗಳು ಒಟ್ಟಿಗೆ ಆಟವಾಡುತ್ತಾ, ಒಟ್ಟಿಗೆ ಊಟ ಮಾಡುತ್ತಾ, ಒಟ್ಟಿಗೆ ಬದುಕತೊಡಗಿದವು. ಮೊಸಳೆಯ ಕಣ್ಣಲ್ಲಿ ಮೊದಲ ಬಾರಿಗೆ ಸಂತೋಷದ ಕಣ್ಣೀರು ಹರಿಯಿತು.